ನಿಮ್ಮ ಮಂಡೇ ಬ್ಲೂಸನ್ನು ಕಳಿಯೋದಕ್ಕೆ ನಾವಿವತ್ತು ಜಾವಾ ರೈನ್ ರೆಸಾರ್ಟ್ಗೆ ಯಾಕೆ ಹೋಗಬೇಕು ಅಂತ ಹೇಳ್ತೀವಿ. ಮಲೆನಾಡಲ್ಲಿ ಮಳೆ ಹೆವಿಯಾಗಿ ಬರ್ತಾ ಇದೆ. ದಿಸ್ ಇಸ್ ದ ಪರ್ಫೆಕ್ಟ್ ಟೈಮ್ ಟು ವಿಸಿಟ್. ಯುವರ್ ಹಾಸ್ಪಿಟಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ ಕಣ್ರಿ. ಆ ಲಕ್ಸುರಿಯಸ್ ಸ್ಪೇಷಿಯಸ್ ರೂಮ್ಸ್ ಅಂತೂ ಸಖತ್ತಾಗಿರುತ್ತೆ. ಲಾಟ್ಸ್ ಆಫ್ ಅಮ್ಯುನಿಟೀಸ್, ಒಂದೊಳ್ಳೆ ಪ್ರೀಮಿಯಂ ಫೀಲ್ ಕೊಡುತ್ತೆ ಗುರು. ಡೀಸೆಂಟ್ ಆಗಿರೋ ಫುಡು, ಲಾಟ್ಸ್ ಆಫ್ ಇಂಡೋರ್ ಆ್ಯಂಡ್ ಔಟ್ಡೋರ್ ಆಕ್ಟಿವಿಟೀಸ್ ಕೂಡ ಇಲ್ಲಿರುತ್ತೆ. ಲೈವ್ ಮ್ಯೂಸಿಕ್ ಹಾಕೊಂಡು ಕಾಕ್ಟೇಲ್ಸ್ ಪೋರ್ ಮಾಡಿ, ಬ್ಯೂಟಿಫುಲ್ ಥೀಮ್ ಪಾರ್ಟೀಸ್, ರೊಮ್ಯಾಂಟಿಕ್ ಲಂಚ್ ಅಂಡ್ ಡಿನ್ನರ್ ಅಟ್ ದ ಗಜೀಬೋ. ನಿಮ್ಮ ಮೀ ಟೈಮ್ಗಂತೂ ಇಲ್ಲಿ ಕೊರತೆನೇ ಇರಲ್ಲ ಗುರು. ನೀವು ಕೇಳಿದ್ರೆ ಆನ್ ರಿಕ್ವೆಸ್ಟ್ ಮೇಲೆ ಇಲ್ಲಿ ಸುತ್ತಮುತ್ತಲ ಎಕ್ಸ್ಕರ್ಷನ್ಸ್ಗೆ ಕೂಡ ಕರ್ಕೊಂಡು ಹೋಗ್ತಾರೆ. ನೇಚರ್ ಜೊತೆ ಕನೆಕ್ಟ್ ಆಗಿ ಇಲ್ಲಿ ಒಂದು ಕ್ರಿಮ್ಸನ್ ಪೀಕ್ ಅಂತ ಇದೆ. ಇಲ್ಲಿಂದ ವ್ಯೂ ಸ್ಪೆಕ್ಟಾಕ್ಯುಲರ್ ಆಗಿರುತ್ತೆ. ಪ್ಲಾಂಟೇಶನ್ ವಾಕ್ ಹೋಗ್ಬೋದು. ರೊಮ್ಯಾಂಟಿಕ್ ಆ್ಯಂಡ್ ಲಕ್ಸುರಿಯಸ್ ಗೆಟ್ ಅವೇ ಗುರು ಇದಂತೂ.